ಏನ ಕಾಲ ಬಂತ್ರಿ ಈ ವಿಜ್ಞಾನ ಕಾಲ ಡಿಜಿಟಲ್ ಇಂಡಿಯಾ ಅಂತ ಹೆಸರು ಬಂತ್ರಿ ಏ ನಮ್ಮ ಹಿಂದೂಸ್ತಾನಕ್ಕೆ ಈ ವಿಜ್ಞಾನ ಯುಗದಾಗ ಸುಜ್ಞಾನಿ ಆಗಿ ಈ ಜಗತ್ತಿನ ಈ ಅಂಗೈಯಾಗ ನೋಡೋದು ಬಂದೈತ್ರಿ ಈ ಜಗತ್ತಿನ ಈ ಅಂಗೈಯಾಗ ನೋಡೋದು ಬಂದೈತಿ ಅದಕ್ಕ ಹೇಳ್ತಾರಿ ಈ ಕಲಿಕಾರ ನಾಮದಿದ್ರು ಈ ವಿಜ್ಞಾನಿಗಳು ಇರ್ಲಿ ತಮ್ಮ ಎಲ್ಲಾ ಕಾಲ ತಕ್ಕಂತ ನಡ್ಕೊಂತ ಹೊಂಟೈತಿ ಆದ್ರ ಈ ಹುಡುಗಗ ಒಂದು ಹುಡುಗಿನೂ ದೊರಕೋದು ಬಾಳ ದುರ್ಲಭ ಆಗೈತಿ ಅಂತ ಹೇಳಿ ಈ ಊರಾಗಿನ ಮಂದಿ ಮಾತಾಡತಾರ್ರಿ ಈ ಊರಾಗಿನ ಮಂದಿ ಮಾತಾಡತಾರ ಈ ಮೊಬೈಲ್ ಮಂಗ್ಯ ಹೆಂಗದಾನ ಅನ್ನೋದ ಈ ಊರಿಗೆ ತೋರ್ಸಲ್ಲ ರೀ ಗಡ್ಡ ಮಾಡಿ ಬಾರಲ್ಲಿ ಹುಡುಗಿ ಆಡೋನು ಚಿನ್ನ ಪಾಣಿ ಹುಡುಗಿ ಆಡೋನು ಚಿನ್ನ ಪಾಣಿ ಮಾಡಿ ಬಾರಲ್ಲಿ ಹುಡುಗಿ ಆಡೋನು ಚಿನ್ನ ಪಾಣಿ ಹುಡುಗಿ ಆಡೋನು ಚಿನ್ನ ಪಾಣಿ ಬಂದ್ರ ಮಾಮನ ಬುಲೆಟ್ ಗಾಡಿ ಪಟ್ಟೆ ಗಾಡಿ ಕಾರ ಬರತನ ಬಾರ ಮಾಡೋನು ಆಲ್ ಇಂಡಿಯಾ ಟೂರ ರಗಡ ಮಾಡೀನಿ ರೊಕ್ಕ ಬಂಗಾರ ಮಾಡಂಗ ಮಾಡಿ ಅಕ್ಕಿ ಚಿಂತ್ಯಾಗ ತಿರ್ಗಾಡತನ ಬಿಡ್ಕೊಂಡ ಮಾಡೋದ ದಾಡಿ ಕೊಟ್ಟಾಳೋಗಿಗೆ ಲವ್ ಮಾಡಂಗ ಮಾಡಿ ಅಕ್ಕಿ ಚಿಂತ್ಯಾಗ ತಿರ್ಗಾಡತನ ಬಿಡ್ಕೊಂಡ ಮಾಡೋದ ಒಕ್ಕೀರ ಹೋಗ ಇನ್ಯಾಕ ಸೊಗನಿಂಗ ಎಲ್ಲೋ ಕೊಟ್ಟಿನ ಜಾಗ ಅರ್ಧಂಗ ಹಗ್ಗ ಬೆಚ್ಚ ನಿನ್ನ ಗೊಂಡೆ ಬಾಯಾಗ ಇಡತನ ಒಂದೆ ತಂಡೆ ಬೆಚ್ಚ ನಿನ್ನ ಗೊಂಡೆ ಬಾಯಾಗ ಇಡತನ ಒಂದೆ ಯಾಕೈತಿ ಅಂತ ತೋರಿಸ್ತನ ಬಾರ ನನ್ನ ತೆಂಗೆ ಗದಲಾಗ ಬಂದ ಆಗುದು ಮೈ ಕೈ ತಡ್ಕೊಳ್ಳಬೇಕ ಈಗ ನೋವ ಪಾಲ ಬರವಲ್ದಲ್ಲ ಯಾಕ ರಿಂಗ ಆಗುವಲ್ಲ ಅವನು
ನೆಟ್ವರ್ಕ್ ಈಗ ಜಗ್ತದ ಸುಮ್ಮಿರ ನಮ್ ಗೆಳತಿ ಫೋನ್ ಮಾಡ ಎಲ್ಲ ಹೇಳ್ಬೇಕು ಬಿಡು ಯಾರು ಎಂತ ಕೊಬ್ಬರಿ ಬಾಟ್ಲ ಫೋನ್ ಎತ್ತು ಮೊದಲ ಯಾಕೆ ತಡಿ ಅಲೋ ಎಲ್ಲದಿ ಮುಂದೆ ಕುಂತ ಮಾಮ ಕೇಳಕತ್ತಾನ ಬಾ ಹಾ ಡ್ರೆಸ್ ಮಾತ್ರ ಭಾರಿ ಲುಕ್ ಇರ್ಬೇಕು ನಾ ಡ್ರೆಸ್ ಹಾಕೊಂಬಂದು ಮುಂದೆ ಕುಂತವ್ರ ಲೈನ್ ಹಚ್ಬೇಕು ಹಂಗ ಹೊಲಿಬೇಕು ಹಾ ನಾ ಅಲ್ಲೇ ಟೇಲರ್ ಅಂಗಡಿಗೆ ಬರ್ತೀನಿ ನಾ ಏನು ಇಡ್ಲ್ಯಾ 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 ಇಟ್ಟೆ ನೋಡು ತಡ್ರಿ ಬಾಯರ ಅವಸರ್ಲೆ ಹಿಡಿದ್ರೊಳಗ ಯಾತರಾಗರ ಎಟ್ಟ ಕಂಜರಿಗೆ ಹುಳ ಕಡ್ಡಸ್ಕೊಂಡ ನಮ್ಮದ ಹಾದ ಎಡಕ್ಕೆ ಮುರಿದಿರಿ ಹಿಡಿತೀರಿ ಸಾವ್ಕಾಸ ಇಡ್ರಿ ನೀನು ಇಡ್ಸಾಕ ಬಂದೆ ಯಾಕ್ಲೆ ಯಾವನ ನೀನು ಸುಡುಗಾಡಿಸಿದ್ದ ನಡುವು ರಸ್ತದಾಗ ಹೋಗೋ ಹುಡುಗಿಯರಿಗೆ ಎಡಬಿಡಿ ಹಂಗ ಮಾತಾಡ್ತಿಲ್ಲ ಮಗನ ತಿಂಡೆ ನಿಂದು ದೋಸ್ತ ಹಲೋ ಹೂ ಯಾರು ನೀನು ಅಂದೆ ನಾನ ಹುಡುಗಿ ಲವ್ ಸ್ಟೋರಿ ಮಂದಿ ತಲಿ ಕೆಡಿ ಜ್ಞಾನವಂತರಿಗೆ ಹಾದಿ ತೋರಿಸಿ ಕತ್ತಲದಾಗಿದ್ದಾಗ ಬೆಳಕು ಕೊಡೋರಿಗೆ ಅರುಣೋದಯ ಅಂತಾರ ಹುಡುಗಿ ನನಗ ಅರುಣೋದಯ ಅಂತಾರ ಹೌದಾ ಅಷ್ಟ ಅಲ್ಲ ಹುಡುಗಿ ದಿನನಿತ್ಯ ನಿಮ್ಮಂತ ಹರಿಯದ ಹುಡುಗ್ಯಾರ ಕೈಯಾಗ ಕಿವಿಯಾಗ ಇಟ್ಕೊಳಕ ಕೊಡುವ ಕಿರಣ ಮಾವ ಅಂತ ಕರೀತಾರ ನಾನು ಈ ಊರಾಗ ಬೆಲ್ಲದ ವರ್ಣ ಏನ್ಲ ಅದು 2 ಗಂಟೆ ಮ್ಯಾಗ ನೀ ನನಗೆ ಇಟ್ಕೊಳಕ್ ಕೊಡುದು ಇಟ್ಕೊಳಕ ನಾ ಈ ಹುಡುಗಿ ಸೀದಾ ಸ್ವರ್ಗಕ್ಕ ಹೋಗಾಳ ನೋಡ್ರಿ ಏ ಹುಡುಗಿ ಇಟ್ಕೊಳಕ ನಾ ಏನು ಕೊಡ್ಲಿ ಈಗೇನ ಹಲೋ ಅಂತ ಕೈಯಾಗ ಹಿಡ್ಕೊಂಡ ಎಲ್ಲಾರು ಮಾತಾಡ್ತಾರಲ್ಲ ದಿನನಿತ್ಯ ಮಾರಾಟ ಮಾಡವ ಫೋನ್ ಕೊಡ್ಲೇಣ ಅಂತಂದೇನ ಹುಡುಗಿ ಫೋನ್ ಕೊಡ್ಲೇಣ ಅಂತಂದೆ ಐ ಕಳ್ಳ ಹೆಂಗಂದೇನು ಚೀ ಕಳ್ಳ ನಾ ಬೇರೆ ತಿಳ್ಕೊಂಡಿದ್ನೇಳ ಅಂದ್ರ ನಿನಗ ತಿಳಿಲಿಕ್ಕ ನಾ ತಿಳಿಸಿ ಹೇಳಾಕ ಅಕ್ಕಿ ಮಾಡಿ ಊರಾಗ ಅದಾನ ಹುಡುಗಿ ಅದಾನ್ಯ ಅಂದಂಗ ನೀನ್ ಮೊಬೈಲ್ ಸೆಟ್ ಮಾರ ಬಂದಂಗಾತ ಮೊಬೈಲ್ ಸಟ್ ಅಟ್ಟ ಯಾಕ ಹುಡುಗಿ ನಾಡಾ ತರದ ಸಿಮ್ ಕಾರ್ಡ್ ಸಕರ ನಿನ್ನಂತ ಹರಿಯದ ಹುಡುಗಿಯಾರಿಗೆ ಕದ್ದಿಲೆ ಮಾತಾಡಾಕ ಕೊಡಾಕಂತೂ ಎತ್ತಿದ ಕೈ ಮಗ ಅದಾನ್ಯ ಹುಡುಗಿ ಎತ್ತಿದ ಕೈ ಮಗ ಅದಾನ್ಯ ಕದ್ದಿಲೆ ಮಾತಾಡುವಂತ ಸಿಮ್ ಅದಾವ ಅಪ್ಪಿ ಅವ್ ಎಂತಾವ ಅದಾವ ಹೇಳು ನನ್ನ ಚಿನ್ನ ಬಾಳ ನೂಲಿಬೇಡ ನನ್ನ ಮುಂದ ಕದ್ದಿಲೆ ಮಾತಾಡೋದು ನಂತರ ಕೊಡ್ತಾನ ಅಂದಂಗ ಸಾಧ್ಯಲ್ಲದ ನಿನ್ನ ಹೆಸರು ಹೇಳ ನನ್ನ ಹೆಸರಿನಾಗ ಒಂಚೂರಿ ಇಲ್ಲ ಕಸಿರು ನನಗಿಟ್ಟ ಹೆಸರು ಮಿಸ್ ಶಾರು ಅಂತ ಹೆಸರು ವಾರ್ಯವ ಶಾರು ಏನು ಚಂದ ಐತಿ ಈ ನಿನ್ನ ಹೆಸರು ಬಾರಿ ಐತಿ ಈ ನಿನ್ನ ಕಂಠದ ಸೂರು ಈ ನಿನ್ನ ಸೌಂದರ್ಯದೊಳಗೆಲ್ಲ ಎಳ್ಳಷ್ಟ ಕಸರ ಅಂದಂಗ ಬೆಳತನಕ ಮಾತಾಡಕ ಕೊಡ್ತಾನ ಈ ಫೋನ್ ಫ್ರೀ ತಗೋ ಅಪ್ಪೇ ಇದಕ್ಕೆಲ್ಲದವು ಗೇರು ನನ್ನ ಚಿನ್ನ ಅದನ್ನ ಮೈ ತುಂಬಿ ಹಿಚಿಕ್ ಹೊಡಿಬೇಡ ಅದೈತಿ ಕನ್ನಡದ ತೇರ ಅದ್ರ ಒಳಗ ನನ್ನ ಮನಸ್ಸಿನ 10 ನಂಬರ್ ಒತ್ತಿ ನನ್ನ ಒಳಗಿನ ರಥ ಏರ ನನ್ನ ದೈತ್ಯ ಇಲ್ಲೇ ಕೂದೂರ ಈಗ ನೀ ಹ್ಞೂ ಅಂದ್ರ ಬೇಗ ಹತ್ತು ನಡಿಯ ನನ್ನ ಕಾರ ಅಲ್ಲೇ ಕೊಡ್ತಾನ ನಿನಗ ರಾತ್ರಿ ಟ್ರೈನಿಂಗ ನೀನು ರಾತ್ರಿ ಟ್ರೈನಿಂಗ್ ಕೊಡಾಕ ಬರ್ತಿ ಅನ್ನಂಗ ಆತ ಅಂತೂ ಗಾಡಿಗೆ ಡೀಸೆಲ್ ಹಾಕೊಂಡು ಕೈಯಾಗ ಗೇರ್ ಹಿಡ್ಕೊಂಡು ನನ್ನ ಕರ್ಕೊಂಡು ಇಡೀ ಮುದೋಳ ಮಾಲಿಂಪುರ ತಿರ್ಗಾಕ ರೆಡಿಯಾಗಿ ನಿಂತಿ ಅನ್ನಂಗಾತ ನನ್ನ ಮುದ್ದಿನ ಶಾರು ನೀ ಸದ್ದ ಹ್ಞೂ ಅಂದ್ರ ತಡ ಯಾಕ ಈ ಊರಾಗ ಬಾಜಾ ಭಜಂತ್ರಿ ತರಿಸಿ ಊರಾಗ ನನ್ನ ತೋಟದಾಗಿನ ಹೊಸ ಮನಿ ಮುಂದೆ ಅಂದ್ರ ಹಾಕಿಸಿ ನಾಡಾ ತರದ ಸಾವುಕಾರಿಗೆ ಹೇಳಿ ಅಡಿಗೆ ಮಾಡಿಸಿ ಈ ಅರಿಶಿನ ಹಸಿ ಮನಿ ಮ್ಯಾಲ ನಿನ್ನ ಕುಂದಿರ್ಸಿ ಇಂದ ಕಡ್ತನ ಈ ಹಿಂಡ ಮಂದ್ಯಾಗ ನಿನ್ನ ಕೊಳ್ಳಾಗ ತಾಳಿ ದೋಸ್ತ ನಮ್ಮ ಮನ್ಯಾಗದಳ ನಮ್ಮವ್ ಮಲತಾಯಿ ಮಹಾಕಾಳಿ ಈ ಸುದ್ದಿ ಏನದ ನಮ್ಮಪ್ಪ ಗೊತ್ತಾತಂದ್ರ ಗ್ಯಾರಂಟಿ ಬೀಸತ್ತ ಸುಂಟ್ರ ಗಾಳಿ ದೋಸ್ತ 2:30 ಆಗೈತಿ ಎಲ್ಲಾರು ನಿದ್ದೆ ಚಿನ್ನ ಇಲ್ಲಿ ಕೇಳ ಯಬಸ್ಸ ಪ್ರೇಮದ ಧೂಳಿ ಹಂಗಲ್ಲ ಚಿನ್ನ ಹಗಲತ್ತ ಕಾಣ್ತಾವ ಹಕ್ಕಿ ರಾತ್ರಿ ಕಾಣ್ತಾವ ಚುಕ್ಕಿ ಈ ಅಕ್ಕಿ ಮಾಡಿ ಹುಡುಗನ ಮನಸ್ಸು ಕದ್ದು ನೋಡ ನೀ ಅಕ್ಕಿ ಲಕ್ಕಿ ಈ ನನ್ನ ಜೀವನ ನಿನಗಾಗಿ ಇಡತನ ನನ್ನ ರಾಧೇನ ನಿನ್ನ ಕೃಷ್ಣನ ನಾನ ಈ ನನ್ನ ಜೀವನ ನಿನಗಾಗಿ ಇಡತನ ನನ್ನ ರಾಧೇನ ನಿನ್ನ ಕೃಷ್ಣನ ನಾನ ಅತ್ಯಾಕ್ ತಡ ಮಾಮ ತಂಡಾಕ್ ತಿಂಡಿ ಯಬಸ್ ಜೊತೆಗಿರಿದ ಕುಣಿತಳ ಬಾದಮಿಯಲ್ಲ ಇಕ್ಕಿ ಮಾರಿ ಮ್ಯಾಗ ಚಂದ್ರನ ಬಣ್ಣ ಮನಸ್ಸಿಗೆ ಬಿಟ್ಟಳ ಮಾಯದ ಬಾಣ ಇಕ್ಕಿ ಮ್ಯಾಲ ಗಟ್ಟಿ ನೀ ಪ್ರಾಣ
ಬಿದ್ದಾಳ ಮಾಯದ ಬಾಣ ಈಗಿನಾಗಿ ಬಿದ್ದಾಳ ಚಿನ್ನ ಹೋಗುವಾಗ ನೋಡ್ತಿ ಬರುವಾಗ ನೋಡ್ತಿ ನನ್ನ ಚಿನ್ನ ಹೋಗುವಾಗ ನೋಡ್ತಿ ಬರುವಾಗ ನೋಡ್ತಿ ನಮ್ಮ ಅವ್ವನ ಸುಶಿಯಾಗಿ ನಮ್ಮ ಮನಿಗೆ ಯಾವಾಗ ಬರ್ತೀಯ? ನಾಳೆ ಮಧ್ಯಾಹ್ನದಾಗ. ನಾಳೆ ಮಧ್ಯಾಹ್ನದಾಗ ಬೇಡ, ಈಗ ರಾತ್ರಿ ಬಾ. ಅಲ್ಲೇ ಸಸಿ ಅಂತ ಹೋಗೋಗ ನಾವಲ್ಲೇ. ಹಂಗಂದ್ರ ರಾತ್ರಿ ಬಿಡೋದಿಲ್ಲ, ನಾ ಕರ್ಕೊಂಡು ಹೋಗ್ತೀನಿ. ಕರ್ಕೊಂಡು ಹೋಗಿ. ಅಯ್ಯೋ ಆದ್ರೂ ಬಾಳ ಬೇರೆಕದನ್ರಿ ಮೊಬೈಲ್ ರಜ. ಅಂಟಿ ಇದ್ದರು ಅಡ್ಡಿ ಇಲ್ಲ ನೀ ಬಾಳ ಒಳ್ಳ್ಯಾಕಿ, ಅಂಟಿ ಇದ್ದರು ಅಡ್ಡಿ ಇಲ್ಲ ನೀ ಬಾಳ ಒಳ್ಳ್ಯಾಕಿ, ಹರಿದ ಹುಡುಗನ ಸಮಾಧಾನ ಮಾಡಿ ಕರ್ಕೊಂಡು ಉಣ್ಣಾಕಿ, ಹರಿದ ಹುಡುಗನ ಸಮಾಧಾನ ಮಾಡಿ ಕರ್ಕೊಂಡು ಉಣ್ಣಾಕಿ, ಅಂಟಿ ಇದ್ದರು ಅಡ್ಡಿ ಇಲ್ಲ ನೀ ಬಾಳ ಒಳ್ಳ್ಯಾಕಿ, ಅಂಟಿ ಇದ್ದರು ಅಡ್ಡಿ ಇಲ್ಲ ನೀ ಬಾಳ ಒಳ್ಳ್ಯಾಕಿ, ಹರಿದ ಹುಡುಗನ ಸಮಾಧಾನ ಮಾಡಿ ಕರ್ಕೊಂಡು ಹೋಗಿ, ಹರಿದ ಹುಡುಗನ ಸಮಾಧಾನ ಮಾಡಿ ಕರ್ಕೊಂಡು ಹೋಗಿ. ಅಂಕಲ್ ಇದ್ದರು ಅಡ್ಡಿ ಇಲ್ಲರಿ ಬಾಳ ಒಳ್ಳೆ ಅವ್ರಿ, ಅಂಕಲ್ ಇದ್ದರು ಅಡ್ಡಿ ಇಲ್ಲರಿ ಬಾಳ ಒಳ್ಳೆ ಅವ್ರಿ, ಹರಿದ ಹುಡುಗಿರ ಬಾಯ್ ಬಾಯ್ ನೋಡಿ ಹಾಯ್ ಬಾಯ್ ಅಂತಾರೆ, ಹರಿದ ಹುಡುಗಿರ ಮೈ ನೋಡಿ ಹಾಯ್ ಬಾಯ್ ಅಂತಾರೆ. 4 ಲಕ್ಷದ ಮೆಚ್ಚಿದೀನಿ ಕಾರ, 15 ಲಕ್ಷದ ಮರದಿ ಟ್ರ್ಯಾಕ್ಟರ, ನಿನ್ನ ಗಂಡಂದ ಬಣ್ಣ ಐತೆ ನನ್ನ ಟ್ರ್ಯಾಕ್ಟರ್ ಟಯರ, ನನ್ನ ಟ್ರ್ಯಾಕ್ಟರ್ ಟಯರ, ನನ್ನ ಟ್ರ್ಯಾಕ್ಟರ್
ಟಯರ ಟಯರ ಪಪ್ಪೆ ದೆ ಪಪ್ಪೆ ದೆ ಪಪ್ಪೆ ದೆ ಪಪ್ಪೆ ದೆ ಪಾಲುಲ ಪಪ್ಪೆ ದೆ ಪಪ್ಪೆ ದೆ ಪಪ್ಪೆ ದೆ ಪಪ್ಪೆ ದೆ ಪಾಲುಲ ಚಂದುಳ ಚೆಲುವಿ ನನ್ನ ಹುಡುಗಿ ಹೊಕ್ಕಿದಿ ಹೈಸ್ಕೂಲ ಸಾಲಿಗೆ ಕಾಯ್ಕೊತ ನಿಲ್ಲವ ದಾರಿಗೆ ಹಾಕಿದೊಂದು ಚಂದನ ಸ್ಮೈಲಿಗೆ ಹಾಕಿದೊಂದು ಚಂದನ ಸ್ಮೈಲಿಗೆ ನಿಪ್ಪಣ ಕಟ್ಕೊಂಡ ನಿಪ್ಪಣ ಎತ್ತಿನ ಹಂಗ ಬರುತ್ತಿದ್ದಳು ಸೈಕಲ್ ತುಳುಕೊತ ಬರುತ್ತಿದ್ದಳು ಸುಂದ್ರಿ ಕೇಳ ಅಕ್ಕಿ ಮರಡಿ ನನ್ನೂರ ನಮ್ಮಲಿಲ್ಲ ಹುಡುಗ್ಯಾರ ಅಕ್ಕಿ ಮರಡಿ ನನ್ನೂರ ನಮ್ಮಲಿಲ್ಲ ಹುಡುಗ್ಯಾರ ನಾ ಬಾಳ ಹಚ್ಕೊಂಡಾಕಿ ಆಗಲಲ್ಲೂ ಬಲು ದೂರ ನಾ ಬಾಳ ಹಚ್ಕೊಂಡಾಕಿ ಆಗಲಲ್ಲೂ ಬಲು ದೂರ ಹತ್ತಿ ಬರ್ತಿದ್ದೆಲ್ಲ ಹುಡುಗ ಹತ್ತರ ಬಸ ಕನಸಗ ಕಾಡಿ ಮಾಡಿದೆಲ್ಲ ನಟ ನಡುವೂರಾಗ ಹಚ್ಚಲೇನ ಬ್ಯಾನರ ನೀನಂತ ನನ್ನ ಲವ್ವಾರ ನನ್ನ ಹುಡುಗಿ ಸೂಪರ ಅಂದಳ ನನಗ ಜೋಕುಮಾರ ಸೀರೆ ಉತ್ತರ ಕಾಣ್ತಿ ಎಷ್ಟರ ಐಸೋನಿ ಬಳ ಸೂಪರ ಸುಂದ್ರಿ ಐಸು ನೀ ನನ್ನ ಬಂಗಾರ ಬಿಚ್ಚಿಟ್ಟ ಬಾ ಕೈಯಾನ ಬಳಿ ಜಿಗಿಯೋಣು ತುಂಬಿದ ಹೊಳಿ ಅರಗಿಳಿ ನನ್ನ ಹೂಬಳ್ಳಿ ಅರಗಿಳಿ ನನ್ನ ಹೂಬಳ್ಳಿ ಏನ ಗೆಜ್ಜ ಕುಣಿತಾನೋ ಎಪ್ಪತ್ತೈ ಬಾಬಾ ಅನ್ನ ಮಗಟೇನಿ ನೋಡು ನಾಮೈ ಕೈಲದ ಗಾಡಿ ಬಂದಂಗ ರೈ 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 ಮಡಂಗ ರೈ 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 ಮಡಂಗ ರೈ ರೈ ಏನಾದ್ರೂ ಬಿಡುಗಿಲ್ಲ ನೋಡ ಬಂದ ಕೈ ಎಲ್ಲದಕ್ಕೂ ಆಗಿ ನಿಂತೀನಿ ನಾಟೈ ಬೇಡ ಅಂದ್ರು ಮಾಡ ಬೇಡ ನೀ ಬಟ್ಟ ಬಾಯ್ ನೋಡಿ ಬಾ ನನ್ ಜೋಡಿ ತಕ್ಕತೈ ನೋಡಿ ಬಾ ನನ್ ಜೋಡಿ ತಕ್ಕತೈ ತೋರ್ಸಿದಿ ನಿನ್ನ ಸೌಕಾರ್ಕಿ ಸೌಕಾರ್ಕಿ ಮಾರಿ ನೋಡಿದರ ನನಗ ಬರತೈತಿ ನಾಚಕಿ ನೀ ಬಾಳ ಮೋಸಗಾತಕಿ ತೋರ್ಸಿದಿ ನಿನ್ನ ಸೌಕಾರ್ಕಿ ಸೌಕಾರ್ಕಿ ನಿನ್ನ ಮಾರಿ ನೋಡಿದರ ನನಗ ಬರತೈತಿ ನಾಚಕಿ ನೀ ಬಾಳ ಮೋಸಗಾತಕಿ ಕಾಣದ ದೇವರಿಗೆ ಆಗ ಕೈ ಮುಗಿದೆ ಪ್ರೀತಿ ಪ್ರೇಮದ ಬಲಗೆಳೆಯ ಇಲ್ಲಿ ನಮ್ಮನ್ನು ಬಿಟ್ಟಿಲ್ಲ ದೇವರನ್ನು ಬಿಟ್ಟಿಲ್ಲ ಆರಾಧ ಕೃಷ್ಣ ಬಂದಾಗಲಿಲ್ಲ ಕೆಂಪನ ಗಲ್ಲದ ಪೋರಿ ಹೊಳ್ಳಿ ನೋಡಬ್ಯಾಡ ನನ್ನ ಮಾರಿ ಕೆಂಪನ ಗಲ್ಲದ ಪೋರಿ ಹೊಳ್ಳಿ ನೋಡಬ್ಯಾಡ ನನ್ನ ಮಾರಿ ನೋವು ಬರ್ತು ಕುಂತಾಗ ನೀ ನಗಬ್ಯಾಡ ನನ್ನ ನೋಡಿ ಮ್ಯಾಗಿ ನೋಡ್ಯಾಗ ಮಲ್ಯ ಮತ್ತೈತೇವ್ ಮಾಲ ನಡ್ಕೊತ ಹೊಂಟಾರ ಚಂಪ ಬಿಡ್ತಾವಾಗ ಮ್ಯಾಗಿ ನೋಡ್ಯಾಗ ಮಲ್ಯ ಮತ್ತೈತೇವ್ ಮಾಲ ನಡ್ಕೊತ ಹೊಂಟಾರ ಚಂಪ ಬಡಿತಾವಾಗ ಗಣ್ಣ ಬಡಿತಾನ ಗಣ್ಣಿ ಮರ್ದಾನ ಗಣ್ಣ ಬಡಿತಾನ ಗಣ್ಣಿ ಮರ್ದಾನ ಕಣ್ಣು ಒಡೆಯಾಗ ಮೊನ್ನೆ ಕಲ್ತನೆ ನೀನು ಹೇಳಲಿ ಮಗನ ನಿನ್ನ ನೋಡಿ ಸುಮ್ಮನಂಗಿರಲೆ ನಿನ್ನ ನೋಡಿ ಸುಮ್ಮನಂಗಿರಲೆ ಏನಲ್ಲ ಬಂಗಾರಿ ನೀ ಅಂತೂ ಸೋಲುದಿಲ್ಲ ನಾ ಗೆಲ್ತ ಅನ್ನೋದು ಗೊತ್ತಿದ್ರು ನಿನ್ನ ಮುಂದೆ ಸೋಲುದು ನಾ ಬಿಡುದಿಲ್ಲ ಹಿಂದಿನ ಪಾದದವ್ರು ನನ್ನ ಮ್ಯಾಲೆ ಎಣ್ಣೆ ಹೆಚ್ಚು ಹೊಯ್ಕೊಳಕತ್ಯಾರ ಹಂತಿಯ ಕಟ್ಟುತ್ತಲೇ ಎಂಥವನ ನೆನಿಬೇಕು ಕಾಂತ ತಿಪ್ಪು ನಾಳಗನಪ್ಪ ಲೇ ಅತ್ತಿ ಎಳಿಯಾಗ ಜೀವ ಕತ್ತಿ ಕರ್ಕಿಗೆ ಜೀವ ಹಿತ್ತಲ್ಕ ಜೀವ ಗೊಡ್ಡೆಮ್ಯೋ ಮುಗಿಸಿದವ ಲೇ
ಏ ಬಾರಿ ಐತ್ ಬಿಡ್ಲಿ ಹಾಡಿನ ಮಜಾ ಸಿರಿ. ಹಾದಿಯ ಹೊಲ ನೋಡ ಗೋಧಿಯ ಬೆಳಿ ನೋಡ ಯಾಜಾಗ ಹಾಡುವನ ದನಿ ನೋಡ ಆಜಾಗ ಹಾಡುವನ ದನಿ ನೋಡ ಎಲ್ಲಿ ಹುಡುಗಿ ಈಗ ಹಾಡಿ ಹೋಗೋಣ ಮನಿ ನೋಡ. ಅಲ್ಲಲ್ಲೇ ಇದೀಗ ಓದವನ ಮನಿ ನೋಡಂತೀಯೋ ಕೈಯಾಗಿರೋ ಬಾರ್ಕಲ್ ನೋಡಂತೀಯೋ? ಏ ನನ್ನ ಚಿನ್ನ, ನನ್ನ ಬಾರ್ಕೋಲ ಗುಣಿ ಮೇಲೆ ನನಗೆ ಅಟ್ಟು ಮರ್ಜಿನ. ಈ ಹಳ್ಳಿ ಜನಪದ ಹಾಡ ನನಗೆ ಬ್ಯಾಡ ಪಾಡ. ಕಾಮ ಮನ್ಯಾಗ ಒಂದು ದನ ತಂದು ಕಟ್ಟಿದ್ನಿ, ಅದು ಹರ್ಕೊಂಡ್ ಏನು ಕಂಬ್ಯಾರ ಮಯ್ಯಾಪ ಮೌನ ಹೊಲ್ದಾಗ ಮೇಯಾಕೈತೈತಿ, ಏನು ಜಗದಾಳ ಕಿರಣ ಮೌನ ಹೊಲ್ದಾಗ ಮೇಯಾಕೈತೈತಿ, ಅದನ್ನ ಹುಡುಕ್ಯಾಡ್ಕೊತ ಬಂದ ನೋಡೈತ ಅಕ್ಷಾಗ. ಅಲ್ಲ ಎಮ್ಮಿ ಕಟ್ಟಿ ಕಣ್ಣಿ ಹಾಕಾಕ ನಿಮಗ ಆಗ್ಲಿಲ್ಲ ಅಂದ್ರೆ ಯಾಕೆ ಮಾಡ್ಬೇಕ್ಲಿ ಹಾಳ ಬಳೆವು? ನನ್ನ ಚಿನ್ನ ಕೇಳ ಹೇಳ್ತನ, ಹಂಗಲ್ಲ. ಅಡ್ಗೆ ಮಾಡಾಕ್ ಒಲಿಬೇಕು, ನಿನ್ನ ಮಾತು ಕೇಳಾಕ್ ತೆಲಿಬೇಕು. ಅಡ್ಗೆ ಮಾಡಾಕ್ ಒಲಿಬೇಕು, ನಿನ್ನ ಮಾತು ಕೇಳಾಕ್ ತೆಲಿಬೇಕು. ನಿನ್ನ ಜೋಡ ಕೂಡೆ ಒಂದೊಂದು ತಿಳ್ಕೊಬೇಕಾಗೈತೆ. ಏನಂದಿ? ನಾನು ಕೂಡ ನೀನು ತಿಳ್ಕೊಬೇಕಾಗೈತ್ಯಾ? ಏನದು? ಹೌದು, ಮತ್ತ ಗಂಡಿಗೊಂದು ಹೆಣ್ಣು ಜೋಡಾಗಿ ಸಂಸಾರದ ಕೆಸರಿ ಮೇಯ್ಗೆ ಹಚ್ಕೊಂಡ ಮನಿ ತುಂಬ ಚಿಲಿಪಿಲಿ ಅಂತ ಮಕ್ಕಳ ಹಾಡದ ಲಾಲಿ ಹಾಡು ಕೇಳ್ಬೇಕಾಗೈತಿ. ಅಂದಂಗ ಇನ್ ಯಾವಾಗ ಮದಿವಿ? ಹಂಗ್ಯಾಗದ ಮದಿವಿ ನಮಗೂ ಒಂದು ಮನಿ ಹೊಸ್ತಾಗಿರ್ತೀವಲ್ಲ, ಒಂದು ಮನಿ ಆಕೈತಿ ಬಿಡ. ಬ್ಯಾಡಪ್ಪ ಯಪ್ಪ, ಮದ್ವಿ ಸುದ್ದಿನ ಬ್ಯಾಡ ನಮಗ. ನನಗೆ ಹುಡುಗರು ಅಂದ್ರೆ ಆಗಿ ಬರುದಿಲ್ಲ. ಹೆಂಗ ಶರಣಮ್ಮಾಗಿ ಸಾಯ್ತೀನಿ. ಲವ್ ಪ್ರೇಮ ಪ್ರೀತಿ ಮದುವೆ ಬ್ಯಾಡ. ಪ್ರೇಮ ಬೇಡ ಪ್ರಿಯಕ ಬೇಡ, ಆಸೆಯು ಬೇಡ ಆಸೆಯು ಬೇಡ, ಗಣಸೆ ಸಾಕನಗೆ ಗಣನು ನಂಬಿ ಅರುವದುಂಬಿ ಮರುವೋಗ ಬೇಡ ನೀನು ಕಾಗದದ ದೋಣಿಗೆ. ಪ್ರೇಮವು ಬೇಡ ಪ್ರಿಯಕ ಬೇಡ, ನೆನಪೆ ಸಾಕನಗೆ. ದೋಸ್ತ, ಲಗ್ನ ಅಂದ್ರ ವಿಘ್ನ ಇದ್ದಂಗ. ಇಲ್ಲಿ ನೋಡಿಲೆ, ಲಗ್ನ ಮಾಡ್ಕೊಂಡ್ವಿ ಅಂದ್ರ ಗಂಡನು ಕೂಡ ಹೊಡಸ್ಕೋಬೇಕು. ಹೌದು, ಅತ್ತಿ ಮಾವನು ಕೂಡ ಕಿವಿ ಹಿಂಡಿಸ್ಕೋಬೇಕು. ಕಾರ್ಬಾರ್ ಮಾಡ್ರ ನಾದನಿ ಕೂಡ ನಾದಿಸ್ಕೋಬೇಕು. ಗುಮ್ಮತಾರ ಅವ್ರ. ಅಪ್ಪ ಯಾರೇ ಬೇಕಾಗೈತಿ ಹಿಂಗ ಲೈನ್ ಹಚ್ಕೊಂತ ಹೋಗ್ಬಿಡ್ತೀವಿ ನಾವಲ್ಲ. ಏನಡ ಬಂಗಾರಿ ಪಟ್ಟವಲ್ಲ. ಎಲ್ಲಾರು ಹಿಂಗ ಅಂದ್ರ ಪ್ರಪಂಚದ ಗತಿ ಹೆಂಗ? ನಾನು ನೀನು ಗಂಡ ಹೆಂಡತಿ ಹಾಗೆ ಸಂಸಾರದ ಕೆಸರು ಮೇಗ್ ಹಚ್ಕೊಂಡ ಕಮ್ಮನಿ ಆಡ ಮಕ್ಕಳು ಲಾಲಿ ಹಾಡಿ ತಾತ ಕೈ ತಾಯ್ ಜಗತ್ತು ಬೆಳಗು ಸುನಾತ. ನೀನು ಅದೇ ಬಾಳ ಬೆರಕಿ. ನಮ್ಮ ಅದಳ ಕುಲ ಬೆರಕಿ. ಮತ್ಯಾಕ ತಡ ಇದ ನಡುವೂರಾಗ ಅಂತ ನೋಡಪ್ಪ ಯಾವಸ್ರಿ ಕಟ್ಟಿ 24-26 ಬಿಡ ಮಾಸ್ತರ. ನಡುವೂರಾಗ ಕಡದರ ಕಡಿಲಿ ಏನ್ ಮಾಡಾವ ಕರ್ತನ ಬಿಡೋದಿಲ್ಲ. ಮೂರಾಗಕ್ ಬಂದೈತಿ, ನಿಮ್ಮಪ್ಪಗೂ ನಾ ಸಿಗುದಿಲ್ಲ. ಬಿಟ್ಟರೆ ಜಾತಿ ಮಗಲ್ಲ, ನಾ ತಿಳತನ ಹಗರಿಲ್ಲ. ನಿಮ್ಮ ಪ್ರಾಣನಲ್ಲ, ಯಾರಾಜಿಗೆ ನನಗಿಲ್ಲ. ನಿಮ್ಮ ಪ್ರಾಣನಲ್ಲ, ಅದಾನ ಬರ್ತಾನ ತಡಿ. ಯಾರಾಜಿಗೆ ನನಗಿಲ್ಲ.
ಅಬ್ಬಬ್ಬಬ್ಬ ಏನ್ರಿ ಆಷಾಢದ ಬಿರುಗಾಳಿ ಹಿಂದಕ್ಕೆ ಹೇಳ್ತಿದ್ರು ನಮ್ಮ ಹಿರಿಯಾರ ಆಷಾಢದನ ಗಾಳಿ ಬೀಸ್ ಬಡಿಯುವಾಗ ಹೇಶ್ ನನ್ನ ಜನ್ಮ ಹೆಣ್ಣಾಗಿ ಯಾಕೆ ಹುಟ್ಟಬಾರ್ದೈತಿತ್ರಿ ಯಾಕಂದ್ರ ಹೆಣ್ಣಾಗಿ ಒಲಿ ಮುಂದೆ ಕುಂತ್ರ ಎದ್ದು ಹಾರಾಡಕತ್ರಿ ಈ ಬಿರುಗಾಳಿ ಓಹೋ ಇದೇನಪ್ಪ ಹಿಮಾಲಯ ಪರ್ವತ ನಿಂತಂಗ ನಿಂತಾರಲ್ಲ ಯಪ್ಪ ಹೇಳ್ಯವ ನಾನ್ ನಿನ್ ಮಗಳು ಶಾಲು ನಿನ್ನ ಅವನು ಇಲ್ಲೇ ಪಂಚರ್ ಆತ ನಿನ್ನ ಕಾರ ನಿನ್ನ ಕೈಯಾಗ ಯಾಕಿದ್ದಾವ ಉಗ್ರಿನ ಬಾರ ಇಷ್ಟೋ ತನಕ ದೇವ್ ಗಾಳ್ಯಾಗ ಎಳಿತ್ಲ ನಿಮ್ದಾನ ತೇರ್ಯಾವ ಕೆಟ್ಟೋ ನಿಮ್ಮ ಅವನ ಈ ಕೆಂಪು ಮಾರಿ ಹಡಿಸಿ ಮಗನ ಮುಟ್ಟೆ ಏ ಮಾವ ನಾ ಏನು ಮುಟ್ಟಿಲ್ಲೋ ನಿನ್ನ ಮಗಳನ್ನ ಮತ್ತೇನ ಹಂಗ ಚಾಟಿ ಕರ್ಕೊಂಡ್ ಕೂತಿದ್ದಾನ ಮಗನ ಇವನು ಅವನು ಹೆಂಗೆ ವಿಷಯ ನೋಡ್ರಿ ಗತ್ತಿವ ಮಗ ಇಲ್ಲಿ ಬಿಡಿಕಿನಂತ ಮಗಳು ಹಡ್ದಾನು ಒಡಗಡಿಗೆ ಸೀಳಿರ್ತಾ ಅಕ್ಕಾನ ಏ ಮಾವ ಬರೇ ನಿನ್ನ ಮಗಳು ಬಸ್ ಅದು ಹೋದಿರ ಸಾಕ ಹೋಗಿ ಗಂಗವಾಯಿ ಅಂಗಡಿನ ಸೇರ್ತಾಳ ಅಂತಾದ್ರಾಗ ನೀ ಊರಾಗ ಬಿಟ್ಟದಿ ಈ ಗಾಳಿ ಬಂತಲ್ರಿ ಚಾಟಿ ಕರ್ಕೊಂಡು ತೆಕ್ಕೆ ಬಡ್ಕೊಂಡು ನಿಂತಿದ್ನಿ ಹರಿದು ಮಂಗ್ಯಾನ ಮಗನ ನನ್ನ ಮಗಳ ಲಂಗಾನ ಹರಿದೆ ಅದ್ಯಾಕೆ ಕರಿದೈತ್ರಿ ಮುತಾಲಿಕರ ಅರ್ದಿಲ್ಲ ಯಪ್ಪ ಗಟ್ಟಿಯಾಗೈತಿ ನೋಡುಗ ಇಷ್ಟೋ ತನಕ ದೇವ್ ಗಾಳ್ಯಾಗ ಜಗ್ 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 ಹೊತ್ತವಾಗ ಹರಿಲಿಲ್ಲ ನೇವದ ನಿಮ್ಮ ಅವ್ರ ಏ ಲಪ್ಪಂಗ ಅದ್ಯಾಕೆ ಕರಿದೈತು 2 ಸಲ ಹೇಳುದು ನಿನಗೆ ಏ ಮಗನ ನೆಟ್ಟಗ ಸಾವುಕಾರನ ಇರ್ಲಿಕ್ಕ ಮಾರ್ ಕೆತ್ತುವಂಗ ಹೊಡಿತೀನಿ ಮಗನ ನೀನ ಎನ್ನ ಹೊರಗೆ ತೆಗಿತನು ನನ್ನ ಪ್ಯಾನ ಏ ನೀನ್ ಅವನ ಓ ಆಟ್ನ ಒಂದು ಚಾಪ್ ಹಾಕು ಮನಿ ಕಡೆ ಹೋಗುನು ಒಂದ ರನ್ನ ಬ್ಯಾಡ ಇಲ್ಲೇ ಇರ್ತೀನಿ ನಾ ಮತ್ತೇನೈತಿ ಇಲ್ಲೇ ಇದ್ದ ಬಿಡ ಎಲ್ಲ ತಯಾರದ ಈ ಮಂಗ್ಯಾನ ಮಕ್ಕಳು ನೋಡಿದಿ ನೀನು ನಿನ್ನ ಅವನ ಈ ಮಂಗ್ಯಾನ ಮಕ್ಕಳು ಬೆನ್ ಹತ್ತಿದ್ದೀರ ನಿನ್ನ ಅವನ ನೀರಾಣಿ ಪ್ಯಾಟ್ರ ಕಸಾನ ಹೊಡಿದ ಮಗನ ಅಂದ್ರ ಅವ್ರು ಸರಿ ಇಲ್ಲನು ಶಂಕು ಐತಿ ಅಡ್ಸಿ ಮಗನ ಆಸ್ತಿ ಅಂತ ಶಂಕು ಏನ್ ಕೆಲಸೂ ಇಲ್ಲ ಅವ್ ಏನ ಅಂತಾನೋ ನಿನಗ ಶಂಕು ನೋಡ್ಯಾನ ಮಗ ಅವ ಆ ಮಗ ಅಲ್ಲಿ ಅಟ್ಟ ಮೆಸೇಜ್ ಮಾಡಾಕತ್ತಾನು ಕುತ್ಕೊಂಡ ಮಗ ನಡ್ಸ್ಯಾನ ಕೌನ್ಸ್ನ್ಯಾಗಿಟ್ಟು ಬಡಿ ಆತಾನ ಏ ಶಾರು ನಮ್ದೇನೋ ಇದ್ರಿ ನಾ ಅಲ್ಲೇ ಹೊಳಿ ಕಡೆ ಹೋಗಿ ಮಾತಾಡ್ನು ನಿಮ್ಮ ಅಪ್ಪನು ಕರ್ಕೊಂಡ್ ನಡೀನ್ ಹೋಗುನು ನನಗ ಒಂದು ಮ್ಯಾಟ್ರ್ ಕ್ಲಿಯರ್ ಆಗ್ಬೇಕೀಗ ಏನು ಮಾತು ಒಮ್ಮೆ ನಮ್ಮ ಅಪ್ಪಗ್ ಶಂಕು ಅಂತಿಲ್ಲ ಇವಾಗ ಏನಾರ ಕಾರ್ಬಾರ್ ಮಾಡ್ಯಾನ ನಾನು ಹೌದ ಇವ್ ಸಣ್ಣಾಗಿದ್ದಾಗ ಹೊಳ್ಯಾಗ ಶಾಂಕ ಹುಡುಕ್ತಿದತ್ ಮಗ ಅದಕ್ಕಂದಲ್ಲಿ ಯಾವ್ದಾದ್ರು ಶಾಂಕತಾರ ಇವಾಗ ಏ ನೀನ್ ಅವನ ಆ ಹಡ್ಸಿ ಮಗನ ಏನ್ ಮಾತು ಕೇಳ್ತಿ ಅದ ಕೌನ್ಸ್ನ್ಯಾಗ ಇಟ್ಟುದ ಅದು ಬ್ಯಾರೆ ಐತೆ ಕೌನ್ಸ್ನ್ಯಾಗ ಇಟ್ಟಿಟ್ಟ ಬಡಿ ಆತಾನ ಮಗ ಅವ ಶಂಕು ಆ ಇದ್ರಾಗ ದೇವ್ರ ಗುಡಿಯಾಗ ಓದ್ತಿರಲ್ಲ ಶಂಕು ಅದಾನ ಓ ಶಾಂಕ ಅಲ್ಲ ಅದ ಪುಂಗಿ ಪುಂಗಿ ಓದ್ಬೇಕಂತ ಬಂದಿದ್ದೆ ನಾವು ಜೋಡ ಕೂಡಿ ನೀನು ನೀನು ಅವನೇನ್ ಮಾತು ಕೈತಿ ಏ ಶಾರು ಅದನ್ನ ಗ್ಯಾಸ್ ಬೆಳ್ಯಾಕ ಹಚ್ಚಾರ ಅವ್ನು ನೀರಾಣಿ ಪ್ಯಾಟ್ರ್ಯಾಗ ಮಗನ ಶಾರು ಓ ಏನೋ ಇದ್ರು ನಿಮ್ಮ ಅಪ್ಪನ ಹೊಳಿ ಕಡೆ ಕರ್ಕೊಂಡ್ ನಡಿ ಅಲ್ಲೇ ಮಾತಾಡು 3 ಮಂದಿ ಕೂಡಿ ಏನಾಕೈತಿ ಆಗ್ಲಿ ಯಾಕ ಇಲ್ಲಿ ಮಾತಾಡೋದಿಲ್ಲ ನೀ ಇಲ್ಲಿ ಮಂದಿ ಗಾಂವ್ ಆಗೋದಿಲ್ಲ ಏನೋ ಇದ್ರು ಅಲ್ಲಿ ಮಂದಿ ಯಾರು ಇರೋದಿಲ್ಲ ಹೊತ್ತು ಏರೈತಿ ಹಂಗು ಅತ್ತ ಹೋಗ್ಬಿಡು ನಡಿ ಯಾವ ನಿಮ್ಮ ಅಪ್ಪ ಎಂತ ಹೋದಾನ ಇಲ್ಲಿ ಏನದಿ ಒಳಗೆ ಉಕ್ಕಾಗೇನಿ ಮಗನ ಎಲ್ಲ ಹೇಳಟ ಆ ಶಕ್ತಿ ನಿನ್ನಲ್ಲಿಲ್ಲ ಏ ನೀನು ಅಂದ್ರೆ ಹಂಗಿದೆ ಈ ಅಡ್ಸಿ ಮಕ್ಳು ಯಾಕೆ ಬಂದು ಹತ್ತ ಬಾರ್ನಿ ನನಗ ನಾ ಸೈಲ್ ಬಿಟ್ನ್ಯಾರ ನೀನು ಓಡಿಸ್ಕೊಂಡ ಹೋಗ್ತಾರ ಮಗನ ಅದ ಇದನ್ನ ತಲೆ ಇಟ್ಕೋ ನನ್ನ ಹಾ ಮತ್ತೆ ಇವ್ರ ಹಾ ಮತ್ ಹುಟ್ಟಿ ಬಾ ಅಂತ ಹೇಳೋರ್ನ ಏ ಅವನು ಬಾ ಕ್ಯಾಟ್ ಬೆರಿಕಿದಾರ ಅಡ್ಸಿ ಯಪ್ಪ, ಅವ್ರ ನಾ ಯಾರ ಮಗಳ ಮುತ್ತಾಲಿಕಿನ ಮಗಳು ನಿನ್ನ ಅವನ ಊರಾಗ ಹೇಳಟ ಜನಕ್ಕ ನಿನಗೆ ಹಾಗ ಹೇಳೇನ್ಯ ಕಲರ್ ಮಿಸ್ಟೇಕ್ ಐತೈತಿ ಹೇಳಿ ಮತ್ತು ಮುತಾಲಿಕರ ಮಗನೈತಿ ಅಲ್ಲಪ್ಪಂಗ ನಡಿ ಮನಿಗೆ ಅಂದ್ರೇನ ನೀ ಆಡೋ ಮಾತು ಜರಾಕ್ಸಿ ಮೀಸ್ ಹೊಡ್ದೈತೆ ನಿಲ್ಲೆ
ನಿನ್ನ ಮರ್ಜಿ ನೀ ಮಿಕ್ಸ್ ಆಗೈತಿ ಅಂದ್ರೆ ಹ್ಞೂ ಬರೋಬ್ಬರಿ ಐತಿ ಅಂದ್ರೆ ಹ್ಞೂ. ಏ ಮಗನ ನಾ ಎಲ್ಲ ಕರಗದನ ಒಪ್ಕೋತಾನ ಹಾ ಅವ್ರವ್ ಹೆಂಗದಾಳು ಮಗನ ನನಗೇನು ಗೊತ್ತು ಆಕಿ ನಿಗರೇ ಹೋಗ್ಯಾಳ. ಅವ್ನ್ ಬಣ್ಣ ಹೊತ್ತಾಳ ಮಗನ ಆಕಿ ನಿಗರೇ ಹೋಗ್ಯಾಳ ನಾ ನೋಡಿಲ್ಲ. ಹಿಗಿರಿ ಹೋಗ್ಯಾಳ ಹಂಗ್ ಮಾತಾಡ್ಬೇಡು ಯಪ್ಪ ಮನ್ಸಿಗೆ ತ್ರಾಸ ಆಕೈತಿ ಬರ್ಲ್ಯಾ? ಬಾ. ಯಾವ ಹೋಗಿ ನಡಿಯೇ ಇಲ್ಲಿ ನೀವು ಟ್ಯಾಕಿ ಪಡ್ಕೊಂಡು ನಿಲ್ಬೇಕಂದೇನ ನಾನಪ್ಪ ಅನಾಥ. ಅಲ್ಲಲ್ಲ ನಾನು ಅನಾಥನಲ್ಲ, ಅನಾಥ ರಕ್ಷಕ. ಅನಾಥರನ್ನು ಅನಾಗರಿಕತೆಯಿಂದ ನೋಡುವ ರಕ್ಕಸರ ರಕ್ತ ಇರುವ ಹುಲಿ ನಾನು. ಶ್ರೀಮಂತರು ಸೋಗು ಹಾಕಿಕೊಂಡು ಪರನಾರಿಯನ ಸೀರೆ ಹಿಡಿದು ತಾಯಿ ಸ್ಥಾನ ಮಾರಲು ನಿಂತವರ ರುಂಡ ಚಂಡಾಡಲು ಉದಯಿಸಿ ಬಂದ ಪುಂಡ ಪ್ರಚಂಡ ಹುಲಿ. ದಿನಕ್ಕೊಂದು ಕೊಲೆ ಸುಲಿಗೆ ಕಳ್ಳ ವ್ಯಾಪಾರ ಮಾಡುವವರಿಗೆ ಮಾದರಿಯಾಗಿ ಈ ಕನ್ನಡ ನೆಲದಲ್ಲಿ ಹುಟ್ಟಿ ಕನ್ನಡ ತಾಯಿಗೆ ದ್ರೋಹ ಬಗೆಯುವ ಬಕಾಸುರರಿಗೆ ಬುದ್ಧಿ ಕಲಿಸಬೇಕೆಂದು ಜನ್ಮ ತಾಳಿದ ಈ ಹುಲಿ ಒಂದು ಸಲ ಕಾಲು ಕೆರೆದು ನಿಂತ್ರೆ ಕೊಂಡರೆಲ್ಲ ಗಡಗಡನೆ ನಡುಗಿ ಶರಣಾಗತರಾಗಿ ಬಂದು ಬೀಳುವರು ನನ್ನ ಕಾಲಡಿಯಲ್ಲಿ. ಈ ರವಿಕಾಂತ್ ಹುಟ್ಟಿರೋದೇ ಸೂರ್ಯನಂತೆ ನಾಡು ಬೆಳಗೋಕೆ. ಅಂದು ಆ ಸೂರ್ಯ ದೇವ ಛಾಯಾಳ ಗರ್ಭದಲ್ಲಿ ಜನಿಸಿ ಆ ಶನಿ ಪರಮಾತ್ಮ ಕಪ್ಪು ವರ್ಣದಿಂದ ಜನಿಸಿದ್ದಕ್ಕಾಗಿ ತಂದೆಯ ಕೋಪಕ್ಕೆ ಬಲಿಯಾಗಿ ತನ್ನ ಸೂರ್ಯನ ಕಿರಣ ಬೀಳದೆ ಜಾಗದಲ್ಲಿ ಆ ಕೂಸನ್ನು ಒಗೆಯಲು ಹೇಳಿದ್ದೇ ತಡ. ಆ ಜಾಗವನದಲ್ಲಿ ಶನಿದೇವ ಬೆಳೆದು ಇಡೀ ದೇವಮಾನವರ ಕುಲಕ್ಕೆ ಫಲ ತಕ್ಕಂತೆ ಅವರ ಜಾಲವನ್ನೇ ಬಯಲು ಮಾಡಿದ. ಅದರಂತೆ ಈ ಅನಾಥ ಹುಟ್ಟಿದ ಕ್ಷಣದಿಂದಲೇ ಹೆತ್ತವರಿಂದ ದೂರಾಗಿ ಈ ಕಪ್ಪರ ಪಡಿಯ ತಾವಣದಲ್ಲಿ ಬೆಳೆದು ಧರ್ಮ ರಕ್ಷಣೆಗಾಗಿ ಅಪಾರ ಶಕ್ತಿಯನ್ನು ಪಡೆದುಕೊಂಡಿದ್ದಾನೆ. ಅಂದು ಈ ತಾಯಿಯ ರಕ್ಷಣೆಯಲ್ಲಿ ಮೆರೆದ ಹುಲಿ ಸಿಂಧೂರು ಲಕ್ಷ್ಮಣ. ಇಂದು ಇದೇ ತಾಯಿಯ ರಕ್ಷಣೆಯಲ್ಲಿ ಮೆರೆಯುವ ಈ ಹುಲಿ ರವಿಕಾಂತ್ ಲಕ್ಷ್ಮಣ. ಜೈ ಬಜರಂಗಿ. ಕರಿಯಾ ಹೋಗೋಣ ಬಾ. ಗೋವಾದ ನನ್ನ ಪಂಡಿತರನ್ರಿ ಒಂದು ಉಗದ ಹೋಗೋಣ್ರಿ.
ಸಿಂಹ ಧ್ವನಿಗೆ ಇಡೀ ಬೆಟ್ಟವೇ ಗಡಗಡನೆ ನಡಗಿ ಪ್ರತಿಧ್ವನಿಯಾಗಿ ಈ ನನ್ನ ಎದೆವಂತೆ ಮಾಡಿತಲ್ಲ ಜಿತೇಂದ್ರ, ಇದು ಯಾವ ವೀರನ ಸ್ವರವಿರಬೇಕು ನನಗೆ ಅರಿಯದೆ ಕುಳಿತಿರಬೇಕು. ಈ ಬೆಟ್ಟದಲ್ಲಿ ಒಬ್ಬ ಮಾವೀರ ಅಡಿಗೆ ಕೂತಾನೆ ಎಂದು ಅನೇಕ ದಿನವಾಯಿತು ಎಂದು ವದಂತಿ ಇದೆ ಗೌಡ್ರೆ. ನನಗೆ ಅರಿಯದೆ ಈ ಪರ್ವತದಲ್ಲಿ ಬಂದು ಅಡಗಿ ಕುಳಿತಿದ್ದವನು ಯಾರವನು? ಅವನ ಕಾಯಕವೇನು? ಇಂದು ಅವನ ಶೋಧನೆಯಾಗಲೇಬೇಕು. ಅವನು ಬಡವರು ಬಂದುರಿ, ಧರ್ಮದ ಸಿಂಧುರಿ, ಅನ್ಯಾಯ ವಿರುದ್ಧ ಹೋರ್ಯಾಡು ಭೂಪತಿ ಅಂತ ಕುಂತ ಜನ ಮಾತಾಡತ್ತಾರ ದನಿ. ಲೇ, ನನಗೆ ಇಷ್ಟು ದಿನ ಏಕೆ ತಿಳಿಸಲಿಲ್ಲ ಮುತಾಲಿಕ? ನನಗೂ ನಿನ್ನೆ ಸುದ್ದಿ ಗೊತ್ತಾಗೈತ್ರಿ, ನಿಮಗೆ ಹೇಳ್ಬೇಕನ್ರು ಹೊಡ್ದ ನೀವು ಅದನ್ನ ಕೇಳಿಬಿಟ್ರಿ. ಆ ಮೊದಲು ಆ ಗಂಡು ಯಾರಂತ ನನಗೆ ಮೊದಲು ತಂದು ಕೊಡು. ಅಂತ ವೀರ ಧನಂಜಯರು ನನಗೆ ದೊರಕಿದರೆ ಈ ನಾಡಿಗೆಲ್ಲ ನಾನೇ ದೊರೆ. ನಗುವರ ಮುಖ ನೋಡ್ತಾ ನಿಂತಿರುವಲ್ಲ ಮುತ್ತಲಿಕ, ಹುಡ್ಕೋಣ ನಡಿ ಆ ವೀರನ್ನ. ಯಾರು ಬೇಡತ್ತಾರೋ ಮಂಗ್ಯ, ತಡ್ಕೋ ಒಂದ್ ಸ್ವಲ್ಪ ಗವಿ ಸುತ್ತ ನೋಡುನು, ಇರ್ಲಿಕ್ಕರ ಒಳಗೆ ಹಾಕು ನೋಡುನು. ಗೌಡ್ರ, ಹುಲಿ ಮೇಯಾಕ ಹೋದಂಗ ಕಾಣ್ತತ್ರಿ, ನಾಳೆ ನೋಡ್ನು ಬರ್ರಿ. ಹುಲಿ ಹುಡ್ಕೋದು ನಿನ್ನ ಕೆಲಸ, ಹುಲಿ ಹಾಕಿ ಹಿಡಿದು ಬಾಂಧವದೊಳಗೆ ಹಾಕೋದು ನನ್ನ ಕೆಲಸ. ಆ ಹುಲಿಯನ್ನು ಹಿಡಿದುಕೊಂಡು ಈ ನೆಲ ಆಳುವ ಕೆಲಸ ನನ್ನದು. ಜಿತೇಂದ್ರ, ಬಾ ಹೋಗೋಣ. ಹೋಗು ಹೋಗು ದೇವೇಗೌಡ ಹೋಗು. ಆಶಾ ಆಕಾಂಕ್ಷೆಗಳ ಹುತ್ತದಲ್ಲಿ ಮೆತ್ತಿಕೊಂಡಿರುವ ನಿನ್ನ ಚಿತ್ತಕ್ಕೆ ಆ ಪತ್ತೆ ಇಲ್ಲವೆಂದು ತಿಳಿದುಕೊಂಡಿರುವೆ ಆ ಮೂರ್ಖ. ನಾನು ಕಣ್ಣಿಟ್ಟಿರುವುದೇ ನೀನು ಆಶೆಯಿಂದ ಕಟ್ಟಿರುವ ನಿನ್ನ ಹಣದ ಆಶಾ ಗೋಪುರಕ್ಕೆ. ದೇವೇಗೌಡ, ಆ ನಿನ್ನ ಆಶಾ ಗೋಪುರ ಕಾಂತಿಯ ಕಳಸ ನಾನಾಗಿ ಎಸಳದ ಹೂವಿನಂತೆ ಕುಸುಮದಿ ಅರಳಿರುವ ಆ ನಿನ್ನ ತಂಗಿಯ ಸಂಗ ಮಾಡಿ ಅವಳ ಅಂಗ ಸೌಂದರ್ಯದ ಸವಿರುಚಿಕೊಂಡು ಅನಂತರ ಆ ನಿನ್ನೆಲ್ಲ ಸರ್ವಾಸ್ತಿಗಳಿಗೆ ನಾನು ಚತುರ ಚಕ್ರವರ್ತಿಯಾಗಿ ಮೆರೆದಿದ್ದರೆ ನನ್ನ ಹೆಸರು ಗಜರಾಜನೇ ಅಲ್ಲ. ಯಾಕಪ್ಪಕ್ಕರ ಅಂತಿದ್ರ ಇಷ್ಟೊಂದು ಗಡಿಬಿಡಿಯಿಂದ ಮಾತಾಡ್ತಿದ್ದಿಲ್ಲ, ಯಾಕೆ ಏನಾಯಿತು? ಏನಿಲ್ಲ ಅಣ್ಣ, ತಮಗೊಂದು ಸಂತೋಷದ ಸುದ್ದಿ ತಿಳಿಸ್ಬೇಕಿತ್ತು ಅಷ್ಟೇ. ಅದೇನಪ್ಪ, ಯಾರು ಹುಡುಗಿನ ಪ್ರೀತಿ ಮಾಡ್ತೀವಿ ಹೇಗೆ?
ನೀನು? ಮದುವೆ ವಿಷಯ ಈಗಿಲ್ಲಮ್ಮ. ಇನ್ನು ನನ್ನ ಆಸೆ ಆಕಾಂಕ್ಷೆಗಳು ಬಹಳ ಇವೆ. ಅವೆಲ್ಲ ಮುಗಿದ ತಕ್ಷಣ ನನ್ನ ಮದುವೆ. ಮತ್ತೆ ವಿಷಯ ತಮ್ಮ. ಮೊನ್ನೆ ನಡೆದ ಪಕ್ಷದ ಸಭೆಯಲ್ಲಿ ಶಾಸಕರು ನನ್ನೊಂದಿಗೆ ಚರ್ಚಿಸಿ ಒಂದು ವಿಷಯಕ್ಕೆ ಬಂದಿದ್ದಾರೆ ಅಣ್ಣ. ಏನು ರಾಜಕೀಯ ವಿಷಯನಾ? ಇದು ರಾಜಕೀಯ ಅಲ್ಲಣ್ಣ. ಮಕ್ಕಳ ಭವಿಷ್ಯ ಬರೆಯಲು ಇನ್ನೊಂದು ವಿದ್ಯಾಚೇತನ ಎಂಬ ಶಿಕ್ಷಣ ಸಂಸ್ಥೆಯನ್ನು ಸ್ಥಾಪಿಸಿದ್ದಾರೆ. ಅದಕ್ಕೆ ಇದ್ಯಾಂತ ನಿರ್ಧಾರ ತಮ್ಮ. ತಮ್ಮ, ಈಗಾಗಲೇ ನಮ್ಮ ಗೌಡರು ಒಂದು ಸಂಸ್ಥೆ ನಡೆಸ್ತಾ ಇದ್ದಾರೆ. ಅವರನ್ನು ಎದುರು ಹಾಕಿಕೊಂಡು ನಾವು ಮತ್ತೊಂದು ಶಾಲೆ ತೆಗೆದಂದ್ರೆ ನನಗೇಕೋ ಭಯವಾಗ್ತಾ ಇದೆಯಪ್ಪ. ಅಣ್ಣ, ಅನುಮಾನ ಪಡಬೇಡಣ್ಣ. ನಾನೆಷ್ಟೇ ಒಲ್ಲೆ ಅಂದರು ಶಾಸಕರು ಕೇಳ್ತಾನೆ ಇಲ್ಲ. ನಮ್ಮ ಅಣ್ಣನನ್ನು ವಿಚಾರಿಸ್ರಿ ಎಂದೆ. ಆ ಶಾಸಕರು ನಿಮ್ಮ ಅಣ್ಣನನ್ನು ಕರೆಸಿ ನಾನು ವಿಚಾರಿಸ್ತೇನೆ ಎಂದು ಆ ಸಭೆಯಲ್ಲಿ ನನಗೆ ಹೂಮಾಲೆ ಹಾಕಿ ಬಿಟ್ರಣ್ಣ. ಅಯ್ಯೋ ಭಗವಂತ, ಇನ್ನೇನು ಮಾಡುದು ತಮ್ಮ? ನೀನು ಶಾಲೆ ಬಿಟ್ಟು 5 ವರ್ಷವಾಯ್ತಪ್ಪ. ಈ ಹೊಲ ಮನೆ ಕೆಲಸ ಅಂತ ಮಾಡ್ಕೊಂತ ಹೊಂಟಿದ್ಯಾ. ಈಗ ಈ ಕೃಷಿ ಕೆಲಸ ಬಿಟ್ಟು ನೀನು ಆ ಸಂಸ್ಥೆ ನಡೆಸೋದಂದ್ರೆ ನನಗೆ ಏಕೋ ಭಯವಾಗ್ತಾ ಇದೆಯಪ್ಪ. ಅಣ್ಣ, ನೀನು ಆ ಭಯದ ಭೀತಿಯನ್ನು ಹರಿದು ಹಾಕಣ್ಣ. ಅದಕ್ಕೆಲ್ಲ ನಾನಿದ್ದೇನೆ. ನಮ್ಮ ಶಾಸಕರು ಇದ್ದಾರೆ. ನನ್ನ ಹಿಂದೆ ಇಡೀ ಅಪಾರ ಅಭಿಮಾನಿಗಳು ಇದ್ದಾರೆ. ನೀನು ನನಗೆ ಒಪ್ಪಿಗೆ ಕೊಟ್ಟು ಆಶೀರ್ವದಿಸಣ್ಣ. ನಾನು ಈ ಜಿಲ್ಲೆಯಲ್ಲಿ ಇನ್ನೊಂದು ಶಿಕ್ಷಣ ಸಂಸ್ಥೆಯನ್ನು ಕಟ್ಟಿ ಮಾದರಿ ಶಿಕ್ಷಣ ಸಂಸ್ಥೆಯನ್ನು ಹಾಗೆ ಮಾಡ್ತೀನಿ. ನೀನು ನನಗೆ ಒಪ್ಪಿಗೆ ಕೊಟ್ಟು ಆಶೀರ್ವದಿಸಣ್ಣ, ಕೇಳ್ತಾ ಇದ್ದೀನಿ. ಎದ್ದೇಳು ತಮ್ಮ, ಎದ್ದೇಳು. ಧೈರ್ಯವೇ ಸರ್ವತ್ರಂ ಸಾಧನಂ ಎಂಬಂತೆ ಆ ನಿನ್ನ ಧೈರ್ಯ ಸದಾ ನಿನ್ನ ಮೇಲಿರಲಿ. ಆ ನನ್ನ ದೇವ ಮಾರುತೇಶ್ವರ ಆಶೀರ್ವಾದ ಕೂಡ ನಿನಗಿರಲಪ್ಪ. ಹಾ ತಮ್ಮ, ನೀನು ಸ್ವಲ್ಪ ಕಾಗದ ಪತ್ರ ಸಜ್ಜು ಮಾಡ್ಕೋಗು. ನಾವು ಒಂದ್ ನಿಮಿಷ ಯಾಕೆ ಅವಸರ ಮಾಡ್ತೀರಾ? ನೋಡಪ್ಪ, ನೀನು ಹೋಗಂತ ಹಾದಿಯಲ್ಲಿ ಯಾವಾಗಲೂ ಕೂಡ ಕಲ್ಲು ಮುಳ್ಳು ಏನೇ ಇದ್ದು ಕೂಡ ಅದೆಲ್ಲವೂ ಕೂಡ ಹೂವಾಗಿರ್ಬೇಕು. ಯಾಕೆಂದ್ರೆ ಆ ದೇವಿಯಿಂದ ಅದು ಹಾಗೆ ಆಗುತ್ತೆ. ಆದ್ರೆ ಕರ್ತವ್ಯದಲ್ಲಿ ಎಂದು ಕೂಡ ಜಯಶಾಲಿ ಆಗು. ಅದು ಒಂದ್ ಮಾತಪ್ಪ. ಆ ಗೌಡ್ರ ಬಗ್ಗೆ ಸ್ವಲ್ಪ ಹುಷಾರಾಗಿ ನೀವು ತಿಳ್ಕೋಬೇಕು. ಆಯ್ತು ಅತ್ತಿಗೆ, ಆಯ್ತು. ನಾ ನಡೆಯುವ ಸತ್ಯದ ಹಾದಿಯಲ್ಲಿ ಆ ದುರಂಕಾರಿ ದೇವೇಗೌಡ ಏನೇ ಕುತಂತ್ರ ಮಾಡಿದ್ರು ನಾನು ಹೆದರೋದಿಲ್ಲ. ನಿಮ್ಮಿಬ್ಬರವರ ನನ್ನ ಮೇಲೆ ಆಶೀರ್ವಾದ ಇರಲಿ ಸಾಕು. ಅವನ ಅಹಂಕಾರ ಈ ಜಗದಲ್ಲಿ ಸತ್ಯದ ಗೂಡನ್ನು ಕಟ್ಟಿ ಶಿಕ್ಷಣದ ಕ್ರಾಂತಿ ಕಳೆ ಊದಿ ಬಡವರ ರಕ್ತದಿಂದ ಉಬ್ಬಿದ ಅವನ ದೇಹಕ್ಕೆ ಅವನಿಂದಲೇ ಅವನ ಹಣೆ ಬರವನ್ನು ಬದಲಾಯಿಸದಿದ್ದರೆ ನನ್ನ ಹೆಸರು ಈ ಶಾಂತಿಪುರದ ಕ್ರಾಂತಿವೀರನೇ ಅಲ್ಲ. ತಮ್ಮ ಸಂತೋಷ, ತಮ್ಮ ಸಂತೋಷ. ಹಾ, ಈಗ ನೀನು ಆ ಕಾಗದ ಪತ್ರ ಸರಿ ಮಾಡ್ಕೊಂಡ್ ಬರೋಗಪ್ಪ. ಆಯ್ತಣ್ಣ, ಆಯ್ತು. ಸರಿ ಅಂತ ಅವನಂತರ ಹೋದ. ಅವ್ನ ವರ್ಷ ಬೇಗ ಅಡಿಗೆ ಮಾಡ್ಬೇಕು. ನಾನು ಲೇ ಚಿನ್ನ, ಈ ತಂಗಾಳಿ ಸಮಯದಲ್ಲಿ ಒಂದು ನಿನ್ನ ಮಧುರವಾದ ಕಂಡ ಹಾಡನ್ನು ಹಾಡಬಾರ್ದು. ತಂಗಾಳಿ ಅಂತ ಒಳಗಡೆ ತುಂಬಾ ಕೆಲಸ ಇದೆ. ಕವಿ ಕೆತ್ತು ನಿಲ್ಲಿಸಿರುವಂತಹ ಶಿಲ್ಪಿ ಹಬ್ಬ ನೋಡೋದಿಕ್ಕೆ ಅದ್ಭುತವಾಗಿದೆ. ಶಿಲ್ಪಿ ನೋಡ್ತಾ ಇದ್ರೆ ನಾನು ಹಾಡಿ ಕುಣಿಬೇಕು ಅಂತ ಅನ್ನಿಸ್ತಾ ಇದೆ. ಈ ಧಾರ ತೋಟದಲ್ಲಿ ಅರಳಿದ ಹೂ ಇವಳು ನವಿಲಿನಂತೆ ನರ್ತಿಸುವಾಗ
ಇವಳ ಕಾಲ್ಗೆಜ್ಜೆ ಸಪ್ಪಳಕ್ಕೆ ಮುಪ್ಪರಿಯದ ಮುದುಕನು ಕೂಡ ತಲೆ ಹಾಕುವಂತಿದೆ ಇವಳ ನೃತ್ಯ ಭಂಗಿ. ಇವಳು ಹೆಣ್ಣೆಂದು ಸೃಷ್ಟಿಸಿ ಈ ಧರೆಗೆ ಒಗೆದನಲ್ಲ ಆ ಕಲಾ ಬ್ರಹ್ಮ, ಅವನೆಂತ ಚತುರ. ಇವಳ ಬಳ್ಳಿ ಅಂತ ಬಳುಕುವ ಸೊಂಟದೊಂದಿಗೆ ಹಾಡಿದ ಇವಳ ಶ್ರೀಕಂಠ ಕೇಳಿ ನಾನಿವಳೊಂದಿಗೆ ಬೆರೆತುಕೊಳ್ಳಬೇಕೆಂಬ ಭಾಷೆಯಾಗಿದ್ದು. ಓಹೋ, ಇವಳು ರಾಧಿಕಾ, ಗೌಡನ ತಂಗಿ ರಾಂಬೆ. ಇದೊಳ್ಳೆ ಸಮಯ. ಹಾ ರಾಧಿಕಾ, ಹೋ, ಯಾರು ನೀವು? ನಾನೇ ನಿನ್ನ ಅಣ್ಣನ ಸರ್ವ ಸಂಸ್ಥೆಯ ಮ್ಯಾನೇಜಿಂಗ್ ಡೈರೆಕ್ಟರ್, ಅರ್ಥಾತ್ ಅವನ ಹೊಸ ಬಿಸ್ನೆಸ್ ಪಾರ್ಟ್ನರ್ ಗಜರಾಜ ಅಂತ. ಓಹೋ, ನಮ್ಮ ಸಂಸ್ಥೆಯ MD. ಥ್ಯಾಂಕ್ ಯು ಸೋ ಮಚ್. ದಯವಿಟ್ಟು ದಾರಿ ಬಿಡಿ. ನಿಲ್ಲು ರಾಧಿಕಾ, ನಿಲ್ಲು. ನೀ ನಡೆವ ಆಟ ದಾರಿಯನ್ನು ತಪ್ಪಿಸಿ ನಿನ್ನ ಬಾಳಿಗೊಂದು ಹೊಸ ದಾರಿ ತೋರಿಸಬೇಕೆಂದೇ ನಾನು ಇಲ್ಲಿಗೆ ಬಂದಿದ್ದೇನೆ. ಬಂದಿದ್ದಾಯ್ತಲ್ಲ, ತಾವಿನ್ನು ಹೊರಡ್ಬೋದು. ನಾನು ಬಂದು ಹಾಗೆ ಹೊರಟು ಹೋಗಲು ಬಂದಿಲ್ಲ ರಾಧಿಕಾ. ಈ ಗಜರಾಜನೆಂಬ ಹೃದಯ ಮಂದಿರದೊಳಗೆ ನಿನ್ನನ್ನು ಮನ್ಮತಿಯನ್ನಾಗಿರಿಸಿಕೊಳ್ಳಲು ಬಂದಿರುವೆ. ನಕ್ಷತ್ರಗಳಂತೆ ಪಳಪಳನೆ ಹೊಳೆಯುತ್ತಿರುವ ಈ ನಿನ್ನ ಯೌವನದ ಗರಿ ಬೆಚ್ಚಿ ನನ್ನೊಂದಿಗೆ ಪ್ರೇಮ ಸುಖ ವಿಲಾಸ ಒಂದು. ಆಮೇಲೆ ನಾನು ನಿನ್ನ ಕೈ ಹಿಡಿದು ಕರೆದೊಯ್ಯುವೆ ಈಶ್ವರ ದೇವನ ಆಸ್ಥಾನಕ್ಕೆ. ಬಾ. ಮುಚ್ಚೋ ಬಾಯಿ ಚಾಂಡಾಲ. ಪರಸ್ತ್ರೀ ಹೆಣ್ಣು ಅಂತ ಹೇಳಿದ್ರೆ ನಿನ್ನ ಕೈವಶ ಅಂತ ತಿಳ್ಕೊಂಡಿದ್ಯೇನು? ಸೀತಾ ಮಾತೆ ದ್ರೌಪದಿಯನ್ನ ಕೆಣಕಿದಕ್ಕೆ ಆ ರಾವಣ ದುಶ್ಯಾಸನ ಕತೆ ಏನಾಯ್ತು ಅಂತ ಸ್ವಲ್ಪ ನೆನಪಲ್ಲಿಟ್ಕೊಳ್ಳು. ಅವರಂತೆ ಸಮಯ ಪ್ರಜ್ಞಾಹೀನನಲ್ಲ ಈ ಗಜರಾಜ. ಹಸಿದಾಗ ಅನ್ನ, ಕೈಗೆ ಸಿಕ್ಕಾಗಲೇ ಹೋಗಿ ತೃಪ್ತಿ ಪಡುವ ಚತುರ ಈ ವೀರ. ರಾಧಿಕಾ, ಮುಂಬರುವ ದಿನಗಳಲ್ಲಿ ನಿನ್ನ ಬಾಳ ಬೆಳಕಲ್ಲಿ ಕಂಗೊಳಿಸಬೇಕೆಂಬ ಆಸೆ ನಿನ್ನಲ್ಲಿದ್ದರೆ ಸುಮ್ಮನೆ ನನ್ನ ಮಾತು ಕೇಳಿ ನನ್ನ ನಾಪಿಕೋ. ಇಲ್ಲವಾದರೆ ಸಾಹುಕಾರನ ತಂಗಿ ಎಂಬ ಸಾಕಿನಿಂದ ನೀ ಕಿಕ್ಕಿರಿದು ಹೋದರೆ ಸದಾ ನಿನ್ನ ಜೀವನದಲ್ಲಿ ಕಷ್ಟವೆಂಬುದು ಕಟ್ಟೆಟ್ಟ ಬುತ್ತಿ ತಿಳಿದುಕೋ. ಹೇ ಹುಚ್ಚ, ಪ್ರೀತಿನ ಕಷ್ಟ ಅನ್ಕೊಳ್ಳೋದು ಮೂರ್ಖತನ. ನಿನ್ನಂತ ಅನರ್ಥರಿಗೆ ಅದೆಲ್ಲ ಗೊತ್ತಾಗೋದಿಲ್ವೋ? ನನ್ನಂತ ಅಬಲೆ ಮೇಲೆ ಈ ರೀತಿ ಈ ನ್ಯಾಯವಾಗಿ ಎಲ್ಲ ಮಾತನಾಡ್ತಾ ಇದೆಯಲ್ಲ, ನೀನು ಈ ಸಮಾಜದ ಲುಚ್ಚ ಕಣೋ. ಅಜ್ಜ ಹೋ ರಾಧಿಕಾ, ಅಜ್ಜ. ಮೆಚ್ಚಿದೆ ಈ ನಿನ್ನ ಪ್ರಬಲವಾದ ಧೈರ್ಯ ಶಕ್ತಿಗೆ. ಎಲ್ಲವನ್ನು ಬಲ್ಲೆನೆಂಬ ಈ ಬಿಲ್ಲಾಳು ಬಿದ್ದ ಶಕ್ತಿಗೆ ನೀ ಉತ್ತರಿಸಬೇಡ. ನಾ ಬಲ್ಲೆನೆಂದು ಕಸದಲ್ಲಿ ರಸ ತೆಗೆಯುವ ಈ ಕಲಿಯುಗದಲ್ಲಿ ಪ್ರೇಮ ರಾಜನಂದು ಬಿರುದು ಪಡೆದಿರುವ ಈ ಗಜ ಕೇಸರಿಯನ್ನು ಮರೆತು ಮಾತನಾಡಿದರೆ ನೀನೊಬ್ಬಳ ಈ ಸಮಾಜದಲ್ಲಿ ಕಾಲು ಜಾರಿದ ಹೆಣ್ಣೆಂದು ಕಾಳೆ ಊದಿ ಬಡಿದ ಬಿಸುವೆ ಪಾಠವನ್ನು. ನರ ರಾಕ್ಷಸ. ಹೆಣ್ಣು ಅಂದ್ರೆ ಜಗದ ಕಣ್ಣು ಕಣು. ಹೆಣ್ಣಿಂದನೇ ಈ ಸಮಾಜದ ತೊಟ್ಟಿನ ತೂಗೋದು. ಹೆಣ್ಣು ವಿಶ್ವರೂಪಿಣಿ ಅಂತ ಹೆಣ್ಣಿನ ಬಗ್ಗೆ ಇಷ್ಟು ಹೀನಾಯವಾಗಿ ಎಲ್ಲ ಮಾತನಾಡ್ತಾ ಇದೆಯಲ್ಲ, ಎದ್ದು ಬಂದು ಎದೆಗೋದಿದ್ದಾರೆ ಈ ಸಮಾಜದ ಹೆಣ್ಣು ಕುಲ. ಸಮಾಜ ಒಂದು ಪತಿವ್ರತ ಸ್ತ್ರೀಯರ ಸಮಾಜ. ರಾಧಿಕಾ, ಚಿತ್ತಗೊಟ್ಟು ಕೇಳು ಈ ನಿನ್ನ ಗರ್ತಿ ಕುತದ ಕಥೆಯನ್ನು. ತೊಳೆದು ಬಿಡುವೆನೊಂದು ಸಲ. ನಿತ್ಯ ಪತಿಯ ಪರಮಾತ್ಮನೆಂದು ಅವನ ಪಾದ ಪೂಜೆ ಮಾಡಿ ಬಾಜುಮನೆಯ ಮಾಂತ್ರಿಕನ ಸಂಘ ಮಾಡಿದ ಹೆಣ್ಣುಗಷ್ಟಿಲ್ಲ ಈ ನಿನ್ನ ಸಮಾಜದಲ್ಲಿ. ರೂಢಿಯಳು ಅಣ್ಣ ತಂಗಿರಂತೆ ನಟನೆ ಮಾಡಿ ಮದುವೆಯಾಗದ 3 ತಿಂಗಳ ಗರ್ಭವತಿಯಾದ ಹೆಣ್ಣುಗಷ್ಟಿಲ್ಲ ಈ ನಿನ್ನ ಸಮಾಜದಲ್ಲಿ. ಹರಿಯದ ಹುರುಪಿನಲ್ಲಿ ಹಲವಾರು ಜನರ ಸಂಘ ಮಾಡಿ ಮಾಂಗಲ್ಯದ ವರದಿಯಾದ ನಂತರ ಲಿಂಗ ಶರಣನ ಸತಿ ತಾನೆಂದು ಕೈ ಎತ್ತಿ ಹೇಳುವ ಹೆಣ್ಣುಗಷ್ಟಿಲ್ಲ ಈ ನಿನ್ನ ಹಾಳು ಸಮಾಜದಲ್ಲಿ. ಅದಕ್ಕ ಕೊಡು ನೀರಕ್ಕೆ ಉತ್ತರ.
ನಾರಿಯರ ಬಗ್ಗೆ ಈ ರೀತಿ ಎಲ್ಲ ಮಾತನಾಡ್ತಾ ಇದ್ದೀರಲ್ಲ, ನೀನು ನಾರಿಯ ಮಗನಲ್ಲೋ, ಒಬ್ಬ ಜಾರಿಣಿಯ ಮಗ. ಜಾರಿನಿಯ ಮಗ ರಾಧಿಕಾ, ಜಾರಿನಿಯ ಮಗನಂದು ಜಾಡಿಸುವಂತೆ ಮಾತನಾಡಿಯ ಹೆಣ್ಣೆ, ಮುಗಿಯಿತು ನಿನ್ನ ಕತೆ. ಮನೆ ಮೂರ್ಖ ಸಾವುಕಾರ, ಕೈ ಬಿಡಲೇ ಆ ಸಾಧ್ವಿಯ ಕೈಯನ್ನು. ನನ್ನ ಈ ಕಾಮ ಪ್ರಯೋಗದಲ್ಲಿ ಅಡ್ಡೈಸಿ ಬಂದ ನೀನ್ಯಾವನಲೇ ಬಚ್ಚ. ಪರಸ್ತ್ರೀಯರನ್ನು ಕಾಡಿದ ಕಾಮುಕರ ಕಣ್ಣು ಕಿಲ್ಲಲು ಬಂದ ಅಂತಿವೀರ. ನೋ, ಸದಾ ನಮ್ಮಲ್ಲಿ ವಿರಸ ಹುಟ್ಟಿಸಲು ಬಂದಿರುವ ನೀನು ಮಾಚೋರ. ಬಾಯ್ಮುತ್ತು ರಣ ಹೇಳಿ, ನಿಮ್ಮಂತವರ ಭ್ರಾಂತಿ ಬಿಡಿಸಲು ಸದಾ ಸಿದ್ಧನಾಗಿ ನಿಂತ ಇವನು ಮಹಾವೀರ. ಮುಂಡಮಣಿಗೆ ದ್ರೋಹ ಬಗೆಯುವ ಬಂಡ ನೀನಾಗಿ ಒಡ ಹುಟ್ಟಿದವರಂತೆ ನೋಡಿಕೊಂಡ ದೇವೇಗೌಡನ ಕಣ್ಣಲ್ಲಿ ಮಣ್ಣೆರಚಿ ಅವನ ತಂಗಿಯನ್ನು ಕೆಣಕಲು ಬಂದ ನೀನು ತೋರ ಅಷ್ಟೇ ಅಲ್ಲಲೇ, ಅವನ ಸಂಪತ್ತಿಗೆ ಕಣ್ಣು ಹಾಕಿ ಮಾತೋರ ನೀನು. ಏ ಕ್ರಾಂತಿವೀರ, ಸದಾ ಇವರ ನನ್ನ ಸಂಪತ್ತನ್ನು ಆಕಾಶದ ಹತ್ತಿರಕ್ಕೆ ಬೆಳೆಸಬೇಕೆಂದು ಇವರ ಮನೆಯ ಕಾಲಿಟ್ಟ ನನ್ನನ್ನು ಮಹಾಚರಣೆಂದು ಪ್ರತಿಪಾದಿಸಿದೆ ಆ ಪ್ರಬುದ್ಧ. ಸೋಮನೆ ಈ ಪ್ರತಾಪ ಮಲ್ಲನನ್ನು ಕೆಣಕಿ ನಿನ್ನ ಪ್ರಾಣವನ್ನು ಕಳೆದುಕೊಂಡು ಸಾಯಬೇಡ. ಸೋಮನೆ ಈ ಕುಸುಮವನ್ನು ಕೈ ಬಿಟ್ಟು ಹೋಗಿ ಬಿಡುವಿನಿಂದ. ಮತ್ತು ರಣ ಹೇಳಿ ನನ್ನ ಮಗನ ಒಂಟಿ ಹಣ್ಣನ್ನು ನಿನ್ನಂತವನ ಕೈಗೆ ಸಿಲುಕಿಸಿ ಹೋಗೋಕೆ ನಾನೇನು ಬಳೆ ತೊಟ್ಟ ರಣ ಹೇಳಿ ಅಲ್ಲ. ಈ ಗಂಡು ಒಂದು ಸಲ ಎದೆ ಮುಟ್ಟಿ ತೊಡೆ ತಟ್ಟಿ ನಿಂತ್ರೆ ಇಡೀ ಬೆಟ್ಟವೇ ಗಡಗಡ ನನಗೆ ಪುಡಿ ಪುಡಿ ಹೋಗುತ್ತೆ. ಬಾರಲೇ ಗಂಡಸನಾಗಿದ್ದರೆ ಮುಂದಕ್ಕೆ. ಇದೊಂದು ಸಮಯ ಹೋಗಲಿ, ಮುಂದೆ ಗಂಡಸು ಯಾರೆಂಬುದನ್ನು ನಿರ್ಧರಿಸುವ ಕಾಲ ಬಂದೇ ಬರುತ್ತೆ. ನೆನಪಿರಲಿ, ಬರ್ತೀನಿ. ಹೋಗೋ, ಇಂಥಕ್ಕೆಲ್ಲ ಹೆದರೋಣಲ್ಲ ಈ ವೀರ. ಏನಮ್ಮ ರಾಜ್ಕುಮಾರಿ, ಸಾಕಿದ ನಾಯಿ ಸಾಕಿದ ಒಡತೆಯನ್ನೇ ಕಚ್ಚುತ್ತದೆ ಎಂದು ನಾನೆಲ್ಲೋ ಕಂಡಿರಿಸಲಿಲ್ಲಲ್ವೇ? ಜೋಪಾನವಾಗಿ ಮನೆಗೆ ಹೋಗಮ್ಮ. ಒಂದ್ ನಿಮಿಷ ನಿಂತ್ಕೊಳ್ಳಿ. ನೋಡಿ, ಸರಿಯಾದ ಸಮಯಕ್ಕೆ ಬಂದು ನನ್ನ ಮಾನ ಪ್ರಾಣ ಎರಡನ್ನೂ ಕಾಪಾಡಿದ್ರಿ. ನಿಮ್ಮ ಹತ್ರ ನಾನೊಂದು ಮಾತು ಅದೇನು ಕೇಳಿ ರಾಜ್ಕುಮಾರಿ? ನೋಡಿ, ಕ್ರಾಂತಿವೀರ ಪುರುಷೋತ್ತಮ ಇವತ್ತು ಸ್ಪರ್ಧೆಯಲ್ಲಿ ಗೆದ್ದಾಗ ಪುಷ್ಪದ ಮಾಲೆ ಹಾಕ್ಬೇಕಾದ್ರೆ ನಿಮ್ಮ ಕೈ ಸ್ಪರ್ಶ ನನಗಾಯ್ತು. ಅದರಿಂದ ನೀವು ನನ್ನ ಮನಸ್ಸಿನಲ್ಲಿದ್ದೀರಾ. ಇವತ್ತು ನನ್ನ ಮಾನ ಪ್ರಾಣ ಎರಡನ್ನೂ ಕಾಪಾಡಿದ್ದೀರಾ. ನೀವು ನನ್ನ ಕೊರಳಿಗೆ ಮಾಂಗಲ್ಯ ಕಟ್ಟಿ ನನ್ನನ್ನು ಸತಿಯನ್ನಾಗಿ ಸ್ವೀಕರಿಸಬೇಕು. ನಿಮ್ಮ ಅಡಿ ಹಿಡಿದು ಬೇಡ್ಕೊಳ್ತೀನಿ. ಎದ್ದೇಳು ರಾಜ್ಕುಮಾರಿ, ಎದ್ದೇಳು. ಇದೆಂತ ನಿನ್ನ ನಿರ್ಧಾರ? ನಿಮ್ಮ ಅಣ್ಣ ನಮ್ಗೆ ಹುಟ್ಟ ಕುಲವೈರಿ. ಈ ಸಂಬಂಧ ನಡೆಸುವುದೇ ಇದ್ಯಾವ ನಿನ್ನ ನಿರ್ಧಾರ? ನೋಡಿ, ನೀವು ನಿರ್ಧಾರನ ಬದಲಾಯಿಸ್ಕೊಳ್ಳೇಬೇಕು. ನನ್ನನ್ನ ಸತಿಯನ್ನಾಗಿ ಸ್ವೀಕರಿಸಲೇಬೇಕು. ಆಯ್ತು ರಾಣಿ, ನಿನ್ನನ್ನು ಸತಿ ಎಂದು ಸ್ವೀಕರಿಸುವೆ. ಆದರೆ ನಮ್ಮ ಅಣ್ಣನ ಆಜ್ಞೆಗೆ ಕಾಯೋಣ. ರಾಣಿ, ಈ ಇಂಪಾದ ಗಾಳಿ ತಂಪಾಗಿ ಒಂದು ಹಾಡನ್ನು ಹಾಡಬಾರದೆ? ಆಯ್ತು ನನ್ನ ರಾಜ, ನಿಮ್ಮಿಷ್ಟದಂತೆ ಆಗ್ಲಿ.
ರಾಣಿ, ಆ ಗಜರಾಜನು ನಾಗರ ಹಾವಿದ್ದಾಗೆ ಅವನ ಬಗ್ಗೆ ಜೋಪಾನವಾಗಿರು. ಸರಿ, ನಡೀರಿ ಹೋಗೋಣ. ಕೈಗೆ ಬಂದ ತುತ್ತು ಬಾಯಿಗೆ ಬರಲಿಲ್ಲವಲ್ಲ, ಈಗೇನು ಮಾಡಲಿ? ಹೋಗು ಹೋಗು ಕ್ರಾಂತಿವೀರ, ಹೋಗು. ನಿನಗೆಂತ ಅರ್ಥವಾಗುತ್ತದೆ ಈ ಗಜರಾಜನ ಕಪಟ ನಾಟಕದ ಸನ್ನಿವೇಶ ಎಂದು ನನಗಾಗಿ ಕಾಯ್ದು ಕೂತ ರಾಧಿಕೆಯನ್ನು ನೀವರಿಸಿಕೊಂಡು ಹೋಗಿರುವೆ ಅಂದಾಗ ಇದರ ಸೇಡನ್ನು ಇದೇ ಒಂದು ಪೋಟಲಿನಿಂದ మీ ಇತಿಹಾಸವನ್ನೇ ಬದಲಾಯಿಸಿ ನಿಮ್ಮ ಅಗಲಿಕೆಯ ಆರೋಹಣದಲ್ಲಿ ಮತ್ತೆ ನಾನು ಅವಳ ಕೈ ಹಿಡಿದು ನಕ್ಕು ನಲಿಯದಿದ್ದರೆ ನನ್ನ ಹೆಸರು ಗಜರಾಜನೇ ಅಲ್ಲ.